ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾವು ನಿಮ್ಮ ಎಮ್ಮಯದ ಮಲ್ಲಪ್ಪ ಜೋತಾವ್. ಇವತ್ತು ನಿಮ್ಮೊಂದಿಗೆ ಒಂದು ಸ್ವಲ್ಪ ಶಿಕ್ಷಣ ಕ್ಷೇತ್ರದ ಬಗ್ಗೆ ಸ್ವಲ್ಪ ಚರ್ಚೆ ಮಾಡಬೇಕು ಅಂತ. ಯಾಕಪ್ಪ ಅಂತಂದರೆ, ಕರ್ನಾಟಕ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರಿ ಕಾಲೇಜುಗಳ ಪ್ರಥಮ ದರ್ಜೆ ಕಾಲೇಜುಗಳಿಗೆ ಪ್ರಾಂಶುಪಾಲರು ಅಥವಾ ಪ್ರಿನ್ಸಿಪಾಲರು ಅಥವಾ ಪ್ರಾಚಾರ್ಯರನ್ನು ತುಂಬಬೇಕು ಅಂಥೇಳಿ 2022 ಕರೆದಿತ್ತು. ಮೊನ್ನೆ ಎಕ್ಸಾಮ್ 2023 ಆಗ್ಯದ, 30 ಅದರದ ರಿಸಲ್ಟೂ ಈಗಾಗಲೇ ತಾತ್ಕಾಲಿಕವಾಗಿ ಬಂದದ. ಈಗ ಏನಪ್ಪ ಅಂದ್ರೆ, ಇದು ತುಂಬಬೇಕಾಗಿತ್ತು, ಸರಳವಾಗಿ ಮೆರಿಟ್ ಇದ್ದವ್ರನ್ನ ತೊಗೊಳ್ಬೇಕು ಅನ್ನೋದು ಸಾಮಾನ್ಯ ನಮ್ಮೆಲ್ಲರ ನಂಬಿಕೆ. ಆದರೆ ಅದಕ್ಕೆ ಹಲವಾರು ರೀತಿಯ ಒಂದು ರಿಸ್ಟ್ರಿಕ್ಷನ್ಸು ಮತ್ತೇನೇನೋ ಮಾಡಿ ಇವತ್ತು ಶಿಕ್ಷಕರು ಬರ್ತಿ, ಇವತ್ತು ಪ್ರಾಂಶುಪಾಲರಿರ್ಬೋದು, ಶಿಕ್ಷಕರಿರ್ಬೋದು, ಪ್ರಾಚಾರ್ಯ ಅಂತ ಹೇಳಿದ್ದು ನಿಮಗಿದೀಗ, ಅಥವಾ ಯಾವುದೇ ಕಾಲೇಜಿನ ಬೋಧಕರಿರ್ಬೋದು, ಇವೆಲ್ಲ ತುಂಬೋದಕ್ಕೆ ಮೆರಿಟಿ ಮೇಲೆ ತುಂಬಿಕೊಂಡ್ರೆ ಬಗೆಹರಿದು ಬಿಡುತ್ತದೆ. ಅದ್ರ ಜೊತೆಗೆ ಮೀಸಲಾಗ್ತದೆ. ನಾವು ಮಾಡಿದಂಥದ್ದು ನಾವು ಸಂವಿಧಾನಾತ್ಮಕ ಒಪ್ಕೊಂಡಂಥದ್ದು. ಬಟ್ ಇವತ್ತು ಏನಾಗಿಬಿಡೋದಪ್ಪ ಅಂದ್ರೆ, ಇರುವ ನಮ್ಮಲ್ಲಿ ಎಷ್ಟಪ್ಪ ಈ ಸರ್ಕಾರಿ ಹಿರಿಯ ಅಥವಾ ಪ್ರಥಮ ದರ್ಜೆ ಕಾಲೇಜುಗಳು 434 ಅದಾವ. ಅದರಲ್ಲಿ 400 ಪ್ರಾಂಶುಪಾಲರ್ಶಿಪ್ಗಳು ಖಾಲಿ ಇದಾವೆ, ರಿಟೈರ್ ಆದ್ರೂ ಖಾಲಿ ಹೋಗಿಬಿಟ್ಟಿದೆ, ಅವ್ರು ತುಂಬಿಕೊಂಡೇ ಇಲ್ಲ. ಅದನ್ನು ಒಂದು ಕಾಲ್ ಫಾರ್ಮ್ ಮಾಡಿ 2022 ಮಾಡಿ ಎಕ್ಸಾಮ್ ನೇರವಾಗಿ ನೇಮಕ ಮಾಡ್ಬೇಕಂತೇಳಿ 30 ಎಕ್ಸಾಮ್ ತೊಗೊಂಡಿದ್ದಾರೆ. ಈಗ ತುಂಬಿಕೊಳ್ಳೋ ಸಂದರ್ಭದಲ್ಲಿ ಪ್ರಾಬ್ಲಮ್, ಏನು ಪ್ರಾಬ್ಲಮ್, ದೊಡ್ಡ ಪ್ರಾಬ್ಲಮ್ ಅಂದ್ರೆ, ಈ ಪ್ರಾಂಶುಪಾಲರು ಸೆಲೆಕ್ಷನ್ ಆದಂಥವರು ಕೇವಲ 5 ಕಾಂಟ್ರಾಕ್ಟ್ ಪ್ರಿನ್ಸಿಪಾಲ್. ಏನು ಈ ದೇಶದ ದುರಂತ, ಕಾಂಟ್ರಾಕ್ಟ್ ಪ್ರತಿಯೊಂದು ಕ್ಷೇತ್ರದಲ್ಲಿ ಕಾಂಟ್ರಾಕ್ಟ್. ಈ ಕಾಂಟ್ರಾಕ್ಟ್ದಿಂದಾಗಿ ಲಾಭ ಯಾರಿಗೆ ಆಗ್ಯದನೋ, ಹಾನಿ ಯಾರಿಗೆ ಆಗ್ಯದನೋ ವಿಚಾರ ಮಾಡಿದಾಗ ಹೌದು ಹಿಂದೆ ತಪ್ಪುಗಳಾಗಿದ್ದಾವೆ ಇಲ್ಲ ಅಂತಲ್ಲ, ನಾವು ಕಲಿಬೇಕಾಗಿತ್ತು ಅದನ್ನ ತಪ್ಪುಗಳನ್ನು. ತಪ್ಪುಗಳು ಏನಪ್ಪ ಅಂತಂದ್ರೆ, ಪರ್ಮನೆಂಟ್ ಅನ್ನುವಂಥ ಒಂದು ಕೊಟ್ಟ ತಕ್ಷಣ ಈ ಅನೇಕ ಹಿಂದಿನ ಒಂದು ಇತಿಹಾಸ ನೋಡಿದಾಗ ಈ ಒಂದು ಸ್ಟ್ರೈಕ್ಗಳು ಅದು ಇದು ಮಾಡಿ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲವೊಂದಿಷ್ಟು ಜನ ತಮ್ಮ ಪರ್ಮನೆಂಟ್ ಇದ್ದೀವಪ್ಪ ಅಂದರೆ ಕೆಲಸನೂ ಮಾಡಿಲ್ಲ, ಸರಿಯಾಗಿ ಕಲಿಸಲಿಲ್ಲ ಅನ್ನುವಂಥ ಸಾಕಷ್ಟು ಆರೋಪಗಳು ನಾವು ಹಿಂದೆ ಕೇಳಿದ್ದೀವಿ. ಮೊದಲು ಸತ್ಯ ಅದು ಇಲ್ಲ ಅಂತಲ್ಲ, ಯಾಕಂದರೆ ತಮ್ಮ ಬೇಗ ಅಂಥವ್ರು ಸೆಲೆಕ್ಷನ್ ಮಾಡೋದು ಮಾಡೋದು ಎಲ್ಲ ಮಾಡಿ ಗದ್ದಲ ಮಾಡಿ ಅನೇಕ ದಡ್ಡ ಪಡಿಗಳನ್ನು ನಾವು ಕರ್ಕೊಳ್ತೀವಿ. ಅಂಥವ್ರ ಸತಿ ಯೂನಿವರ್ಸಿಟಿಗಳಲ್ಲೇ ನಾವು ಲೆಕ್ಚರ್ ಆಗಿದ್ದೇನೆ, ಪ್ರೊಫೆಸರ್ಗಳಾಗಿದ್ದೇನೆ, ಸ್ವತಃ ನಾವು ಅನುಭವಿಸಿದ್ದೀವಿ ಅದನ್ನು ಯೂನಿವರ್ಸಿಟಿಗಳಲ್ಲೇ. ಯಾಕಂದರೆ ಸ್ವತಃ ಒಬ್ಬ ಪ್ರಿನ್ಸಿಪಾಲರು ಯಾರೋ ಪ್ರಿನ್ಸಿಪಾಲರಲ್ಲ, ಅಲ್ಲಿ ಪ್ರೊಫೆಸರ್ ಒಬ್ಬರು ಆಯ್ಕೆ ಆದಂಥವ್ರಿಗೆ ಒಂದು ಸಣ್ಣ ಒಂದು ಕಾಗುಣಿ ಸತ್ ಬರ್ತಾ ಇರಲಿಲ್ಲ ಅನ್ನೋದು ಅತ್ಯಂತ ನುಮ್ಮಿಯಿಂದ ಇವತ್ತು ಹೇಳಬೇಕಾಗಿದೆ. ಹೌದು ಅದು ಆಗಿದಾವೆ, ಆದರೆ ಆಗಿದಾವ ಅಂದ್ರೆ ತಿದ್ದಬೇಕಲ್ರಿ, ತಿದ್ದುಕೊಳ್ಳಿಗೆ ಏನೋ ಹಾದಿ ಹುಡುಕಬೇಕಲ್ಲ. ಮೆರಿಟ ಮತ್ತು ಜೊತೆಗೆ ಅನುಭವ, ಹೌದು ಪ್ರಿನ್ಸಿಪಾಲ್ಗೆ ಪ್ರಿನ್ಸಿಪಾಲ್ ಬೇಕಾಗಿದ್ದು ಅನುಭವನೂ ಹೌದು ಬೇಕು. ಅದಕ್ಕೆ 15 ಸರ್ವಿಸ್ ಆಗಿರಬೇಕು ಅಂತ ಏನೋ ಒಂದು ಕ್ಯಾಟಗರಿ ಸೇರಿಸ, ಮತ್ತು ಅದೇ ಪ್ರಮಾಣದಲ್ಲಿ ವೇತನ ಪಡಿತಾ ಇರಬೇಕು ಅಂತ ಒಂದು ಸೇರಿಸಿದ್ರಂತ. ಈ ಪ್ರೈವೇಟೈಸೇಷನ್ ಆಗಿದ್ದು ಆದಮೇಲೆ ಪ್ರೈವೇಟದಲ್ಲಿ ಕಾಲೇಜುಗಳಿದ್ದಾವೆ, ಆ ಪ್ರೈವೇಟದಲ್ಲಿ ಕಾಲೇಜುಗಳಿಗೆ ಅಲ್ಲಿ ಏನಪ್ಪ ಅಂದ್ರೆ, ಈ ಏನು ವೇತನದಲ್ಲ, ಈ ಸರ್ಕಾರ ನಿಗದಿ ಮಾಡಿದ್ದ ಒಂದು ವೇತನದಲ್ಲ, ಅದನ್ನು ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅಂದರೆ, ಆ ಪ್ರಮಾಣ ಇನ್ಕಮ್ ಬರುವುದಿಲ್ಲ ಅನ್ನೋಂಥ ವಾದಗಳನ್ನ ಅವ್ರು ಮಾಡ್ತಾರೆ, ಕೊಡೋದೂ ಇಲ್ಲ, ಏನೇನು ಕಾರಣಗಳಿದೆ. ಹೀಗಾಗಿ ಅಂತಲ್ಲಿ ವರ್ಕ್ ಮಾಡಿದವರು ಸಹಿತ ಇದಕ್ಕೆ ಅಪ್ಲೈ ಮಾಡಿದ್ದಾರೆ, ಖಾಸಗಿಯಲ್ಲಿ ವರ್ಕ್ ಮಾಡಿದವರು. ಮತ್ತು ಒಂದು ಕಡೆ ವರ್ಕ್ ಮಾಡಿಲ್ಲ ಅವ್ರು ಕೆಲವೊಂದಿಷ್ಟು ಜನ, ಬೇರೆ ಬೇರೆ ಕಡೆ ವರ್ಕ್ ಮಾಡಿದ್ದಾರೆ, 15 ನಮಗೆ ಬೇರೆ ಬೇರೆ ಆಗಿಬಿಟ್ಟಿರ್ತದೆ. ಇನ್ನು ಕೆಲವೊಂದು ಕಡೆ ಏನಾಗಿದೆಪ್ಪ ಅಂದ್ರೆ, ಕೆಲವೊಂದಿಷ್ಟು ಆರೋಪ ಮಾಡುತ್ತಿರುವಂಗೆ ಈ ಪ್ರಿನ್ಸಿಪಾಲ್ ಎಕ್ಸಾಮ್ ಕೊಟ್ಟಂಥ ಕ್ಯಾಂಡಿಡೇಟ್ಗಳು ಅಥವಾ ಅಭ್ಯರ್ಥಿಗಳು ಆರೋಪ ಮಾಡುವಂಗೆ ಕೆಲವೊಬ್ಬರು 15 ಸುಳ್ಳು ಅನುಭವಗಳು, ಕಾಶಿಯಲ್ಲಿ ನಾವು ಮಾಡಿದ್ವಿ ಅಂತೇಳಿ ಅಲ್ಲಿಯೇ ಒಂದು ಏನಪ್ಪ ಅಂತಂದ್ರೆ, ಇಲ್ಲೂ ಎಲ್ಲ ಕಡೆ ಹೋದ ಭ್ರಷ್ಟಾಚಾರ ಹೋಗಿ ಸಾಕಾಗಿ ಹೋಗಿದ್ದಾರೆ ಸಲುವಾಗಿ. ಅದರಲ್ಲೂ ಈ ಕಾಲೇಜುಗಳಲ್ಲಿ ಕಾಲೇಜ್ ಏನಪ್ಪ ಅಂದ್ರೆ ಅಲ್ಲಿ ಒಂದು ಮ್ಯಾನೇಜ್ಮೆಂಟ್ದಿಂದ ನಾವು 15 ಸರ್ವಿಸ್ ಮಾಡಿದ್ವಿ ಅಂತೇಳಿ ಬೋಗಸ್ ಸರ್ಟಿಫಿಕೇಟ್ ತಂದವರು ಹೋದ್ಯಾರ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ. ಇದೆಲ್ಲ ಆರೋಪ ಪ್ರತ್ಯಾರೋಪ ಮಾಡೋದು ಯಾಕಪ್ಪ ಅಂದ್ರೆ, ಅವ್ರು ನಿಯಮಗಳನ್ನು ಮಾಡಿದ್ರಿಂದಾಗ ಕಡೆಗೆ ಏನು ಮಾಡಿಬಿಟ್ರಪ್ಪ ಅಂತಂದ್ರೆ, ಈ ವೇತನ ಪಡಿತಿರ್ಬೇಕು ಅನ್ನೋದನ್ನು ಬಿಟ್ಟುಬಿಟ್ರು. ಯಾಕಂದರೆ ಕಾಲೇಜಲ್ಲೇ ಈ ಒಂದು ಪ್ರೈವೇಟ್ ಕಾಲೇಜುಗಳಲ್ಲೇ ಆ ಪ್ರಮಾಣದಲ್ಲಿ ಕೊಡುವುದಿಲ್ಲ ಅನ್ನೋದು ಕಾರಣಕ್ಕಾಗಿ ಇವೆಲ್ಲ ಇವತ್ತಿನ ಈ ಸಮಸ್ಯೆಗಳು. ಈ ಒಂದೇನು ಈಗ ಅದರಾಗ 310 ಜನರನ್ನು ಏನು ಮಾಡೋರು ಸೆಲೆಕ್ಷನ್ ಮಾಡೋದ್ರೆ 954 ಜನ ಈ ಎಕ್ಸಾಮ್ ಕೂತಿದ್ದಾರೆ. ಅದರಾಗ ಈ ಒಂದು ಪ್ರೈವೇಟ್ ಕಾಲೇಜುಗಳಿದೆ, ಖಾಸಗಿ ಕಾಲೇಜುಗಳಿಂದ ಸೆಲೆಕ್ಷನ್ ಆದವರು 332, ಈಗ ತೊಗೊಳ್ಬೇಕಾಗಿದ್ದು 310. ಮತ್ತು ಸರ್ಕಾರಿ ಕಾಲೇಜುಗಳಿದ್ದಂಥವ್ರು ಅವ್ರು ಬೇರೆ ಆಗಿ ಕುಳಿತಿದ್ದಾರೆ ಎಕ್ಸಾಮ್ ಉಳಿದು ಮಂದಿನ. ಈಗ ಇವರಲ್ಲಿ ತೊಗೊಳ್ಳುವಂಥದ್ದು ಎಷ್ಟಪ್ಪ ಅಂದ್ರೆ 310 ಮಂದಿ ತೊಗೊಳ್ತಾ ಇದ್ದಾರೆ, ನಮ್ಮ ಸರ್ಕಾರ ತೊಗೊಳ್ತಾ ಇದೆ, ಅಡ್ಡಿಲ್ಲ ಮಾಡಿದ್ದಾನೆ ಅಂತ ನಾವು ಅನುಭವದೇನು. ಬಟ್ ಇಲ್ಲಿ ಏನಾಗಿದೆ ಪ್ರಾಬ್ಲಮ್ ಅಂತಂದ್ರೆ, ಇಡೀ ರಾಜ್ಯ ಇವತ್ತು 6-7 ಜನಸಂಖ್ಯೆ ಅದ, ಅದರಲ್ಲಿ ಕೆಲವೊಂದು ಏನೋ 10-20 ಯೂನಿವರ್ಸಿಟಿಗಳು ಇರಬಹುದು. ಇನ್ನು ಪ್ರಥಮ ದರ್ಜೆ ಕಾಲೇಜುಗಳು 434 ಅಷ್ಟೇ ರೀ. ಅದರಲ್ಲಿ ಇಂಜಿನಿಯರಿಂಗ್ ಬತ್ತು, ಬೇರೆ ಆರ್ಟ್ಸ್ ಬತ್ತು, ಕಾಮರ್ಸ್ ಬತ್ತು, ಸೈನ್ಸ್ ಬಂತು, ಎಲ್ಲ ಕುಡ್ಕೊಂಡು
ಕೇವಲ 434 ಅದರಲ್ಲಿ 400 ಕಡೆ ಪ್ರಿನ್ಸಿಪಾಲರ್ ಇಲ್ಲ. ಮತ್ತು ಹೆಂಗೆ ನಡೀತಾವ್ರಿ ಇವೆಲ್ಲ? ಎಲ್ಲರೂ ಹಿಂಗೆ ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್, ವರ್ಷಕ್ಕೆ ಅತಿಥಿ ಉಪನ್ಯಾಸನ ತೊಗೊಳ್ಳೋದು, ಅತಿಥಿ ಶಿಕ್ಷಕರನ್ನು ತೊಗೊಳ್ಳೋದು, ಅತಿಥಿ ಅತಿಥಿ ಒಟ್ಟು ಅತಿಥಿ. ಒಳ್ಳೆ ಅಭ್ಯಾಸ ಮಾಡಿ, ಪ್ರಯತ್ನ ಮಾಡಿ, ಪಾಸಾಗಿ ಮೇಲೆ ಬಂದಂಥ ಅಭ್ಯರ್ಥಿಗಳಿಗೆ ಈ ರೀತಿ ಈಗ ಒಂದು 5 ವರ್ಷದ ಕಾಂಟ್ರಾಕ್ಟ್. ಇವರು ಕಾಂಟ್ರಾಕ್ಟ್ ಲೇಬರ್ ಅನ್ನೋರಿ, ಎಲ್ಲ ಕಡೆ ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್. ಈ ಕಾಂಟ್ರಾಕ್ಟ್ ಇದು ನಿಜವಾಗಿಯೂ ನಮಗೆ ಒಂದು ಒಳ್ಳೆಯ ಶಿಕ್ಷಣ ಕೊಡ್ಬೋದೇನು ನಮ್ಮ ಮಕ್ಕಳಿಗೆ? ನಮ್ಮ ಮಕ್ಕಳನ್ನ ಒಳ್ಳೆಯ ಜ್ಞಾನಿಗಳನ್ನಾಗಿ, ವಿಜ್ಞಾನಿಗಳನ್ನಾಗಿ, ನಮ್ಮ ಟೆಕ್ನಿಷಿಯನ್ಸ್ ಅಂದರೆ ತಾಂತ್ರಿಕ ಕೌಶಲ್ಯರನ್ನಾಗಿ ಮಾಡ್ತಾವ್ರಿ ಇವಂತ. ಅನೇಕ ಕಾಲೇಜುಗಳು, ಖಾಸಗಿ ಕಾಲೇಜುಗಳಂತೀ, ಅಲ್ಲಿ ಸಿಬ್ಬಂದಿ ಇದ್ದರೆ ಅದಕ್ಕೆ ತಕ್ಕಂಥ ಉಪಕರಣಗಳು ಇರ್ತಿರೋದಿಲ್ಲ, ಕಟ್ಟಡಗಳು ಇರ್ತಿರೋದಿಲ್ಲ. ಗೌರ್ಮೆಂಟ್ದಲ್ಲೂ ಅದ ಹಾಡನ ಅಲ್ಲಿ ತುಂಬ್ಕೊಳ್ಳೋಂಗಿಲ್ಲ. ಅದು ವರ್ಷಕ್ಕೊಮ್ಮೆ ಹೊಸ ಒಂದು ಲೆಕ್ಚರ್ ಬರುವಂಥದ್ದು, ಈ ವರ್ಷ ಬಂದಂತರ ಮುಂದಿನ ವರ್ಷ ಬರೋದಿಲ್ಲ, ಮತ್ತು ಮೆಲ್ಲಿ ಹೆಚ್ಚಿದ್ರೆ ಬರ್ತಾರೆ. ಈಗ ಏನೇನು ಗೊಂದಲ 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 ಮಾಡಿ ಇಡೀ ಶಿಕ್ಷಣವನ್ನು ಇವತ್ತು ನಾವು ಹೆಂಗೆ ಮಾಡಿದ್ವಿಪ್ಪ ಅಂತಂದ್ರೆ, ನಾವು ನಮ್ಮ ಮಕ್ಕಳ ಇವತ್ತು ಏನಪ್ಪ ಅಂತಂದ್ರೆ ಎಲ್ಲೂ ಅರ್ಹತೆ ಪಡೀಲಾರದ ಪರಿಸ್ಥಿತಿ ತಂದು ನಿಲ್ಲಿಸಿದ್ವಿ. ಹೌದು, ನಮ್ಮಲ್ಲಿ ಪರ್ಸೆಂಟೇಜ್ ಸಾಕಷ್ಟು ಮಾಡ್ತಾರೆ ಖಾಸಗಿ ಶಾಲೆಗಳಲ್ಲಿ 90, 95, 85, 80 ಹೆಚ್ಚೇ ಕಡಿಮೆ ಆಯಿತು. 80 ಅಂದ್ರೆ ಕಡಿಮೆ ಆಯಿತು ಅನ್ನೋಷ್ಟು ನಾವು ಮಾತಾಡ್ತೀವಿ. ಈ ಸರ್ಕಾರಿ ಶಾಲೆಗಳದ್ದು ಆಯಿತು, ಎಲ್ಲರದ್ದು ಆಯ್ತು ರೀ. ಸರ್ಕಾರಿ ಶಾಲೆಗಳು ಗೌರ್ಮೆಂಟ್ ನಡೆಸಿದಂಥ ಫೇಲ್ಯೂರ್ ಆಗಿದ್ದಕ್ಕೆ ಪ್ರೈವಟೈಸೇಷನ್ ಮಾಡಿದ್ದು, ಪ್ರೈವಟೈಸೇಷನ್ದಲ್ಲಿ ಹೊಸ ಶುರು ಆಯಿತು. ಅದು ಯಾಕಂದ್ರೆ ಅವ್ರಿಗೂ ಒಂದು ತಪ್ಪನ್ನೋರಿ, ಯಾಕಂದ್ರೆ ಆ ಕಾಲೇಜ್ಗಳನ್ನ ಕಟ್ಟುವಲ್ಲಿ ಅದಕ್ಕೆ ಬೇಕಾದಂಥ ಕಟ್ಟಡ, ಅದು ಸಿಬ್ಬಂದಿ, ಅದು ಖರ್ಚು ಮಾಡೋ ಶಕ್ತಿ ಪ್ರೈವೇಟ್ದವ್ರಿಗೆ ಇಲ್ಲ. ಆದರೂ ಬರೆದು ಕೊಡ್ತಾರೆ ಅವ್ರು, ನಾವು ಎಲ್ಲ ಹಾಕ್ತೀವಿ ಮಾಡ್ತೀವಿ ಅಂತ ಅದ್ರ ಪಕ್ಕ ನಡೆಸ್ತೀವಿ ಅಂತೇಳಿ. ಆದರೆ ಸಾಕಷ್ಟು ದುಡ್ಡು ಹೊರಗೋತಾರೆ ಪೇರೆಂಟ್ಗಳಿಂದ. ಇದರಿಂದಾಗಿ ಈ ಖಾಸಗೀಕರಣದಿಂದಾಗಿ, ಖಾಸಗೀಕರಣ ಶಿಕ್ಷಣದಿಂದಾಗಿ ಇತ್ತ ಶಿಕ್ಷಕರಿಗೂ ಬದುಕಿಲ್ಲ, ಅತ್ತ ಪೇರೆಂಟ್ಸ್ಗಳಿಗೆ ಸಿಕ್ಕಾಪಟ್ಟೆ ಸಾಲ ಮಾಡಿ ತುಂಬೋದ್ರಿಂದಾಗಿ ಅವ್ರ ಬದುಕು ನರಕ ಆಗ್ತಾ ಇದೆ, ಮಕ್ಕಳಿಗೆ ಶಿಕ್ಷಣ ಸಿಗ್ತಾ ಇಲ್ಲ. ಅದಕ್ಕೆ ನಾವು ಈ ಮೆಲ್ಲಿ ಈ ಒಂದು ವಾದವನ್ನು ಯಾಕೆ ಮಾಡ್ತಾ ಇರ್ತೀವಿ ನಮ್ಮ ಇದರ ಮೂಲಕ, ಈ ಹೇಷ್ಯ ಥರ ಮೂಲಕಪ್ಪ ಅಂತಂದ್ರೆ, ಮೇನ್ ಇದೇನಿತ್ತಂದ್ರೆ ಸರ್ಕಾರದ ಜವಾಬ್ದಾರಿ ಹೊರಬೇಕಾಗಿದ್ದಿದ್ದಾನೆ. ಪೇಮೆಂಟ್ ಅದಾಯಿತು, ಇನ್ನುಳಿದಾಯಿತು, ರೂಲ್ಸ್ ಮಾಡಿ ಹೊಸ ಇಲ್ಲಂತಲ್ಲ. ಹೌದು, ಇವತ್ತಿನ ಪರಿಸ್ಥಿತಿ ಏನೈತಿ, ಮಾರ್ಕೆಟ್ ಏನೈತಿ, ಇವತ್ತು ಏನು ಮಾರ್ಕೆಟ್ದಲ್ಲಿ ಏನು ಬೇಕು ಎಷ್ಟು ಬೇಕು ವಿಚಾರ ಮಾಡಿ ಅವ್ರಿಗೆ ಕಟ್ಟಡಗಳನ್ನ ಕಟ್ಟಿಕೊಟ್ಟು ಒಳ್ಳೆ ಪರಿಣಿತರನ್ನು ಅವ್ರಿಗೊಂದು ಅವ್ರು ಬದುಕೋದಕ್ಕೆ ಯೋಗ್ಯ ಆಗುವಂಥ ಒಂದು ಪೇಮೆಂಟ್ ಮಾಡಿ, 1 ಲಕ್ಷ, 2 ಲಕ್ಷ, 3 ಲಕ್ಷ ಪೇಮೆಂಟ್ಗಳೇನೋ ಕೊಡೋಕಿಂದು ಅವ್ರು ಯೋಗ್ಯತೆ ತಕ್ಕಂಗೆ ಮತ್ತು ಅವ್ರು ಬದುಕಬೇಕು ಅಂತ ಒಂದು ಯೋಗ್ಯವಾದಂಥ ಪೇಮೆಂಟ್ ಕೊಟ್ಟೆ. ಈ ಹೆಚ್ಚು ಇವ್ ನೋಡಿರಿ ಬರೀ 434 ಇಡೀ ಕರ್ನಾಟಕ ತುಂಬ ಎಷ್ಟು ಮಕ್ಕಳು ಬರ್ತಾಯಿದ್ದಾರೆ ಹೊರಗೆ. ಆ್ಯಕ್ಚುಲಿ ಶಿಕ್ಷಕರು ಹೆಚ್ಚಿರಬೇಕು ಅವರಿಗೆಲ್ಲ, ಶಿಕ್ಷಕರು ಅಥವಾ ಈ ಪ್ರಾಂಶುಪಾಲರಾಯ್ತು, ಇವತ್ತು ನಾಳೆ ಬೋಧಕರಾಯ್ತು, ಅಥವಾ ಏನು ಕರಿತೀವಿ ಲೆಕ್ಚರರ್ಸ್, ಇವರೆಲ್ಲರೂ ಸಫಿಷಿಯಂಟ್ ಪ್ರಮಾಣದಲ್ಲಿ ಇರಬೇಕಾಯ್ತು. ಅದು ಇಲ್ಲ, ಇದ್ದ ಜನರಿಗೂ ಉದ್ಯೋಗ ಕೊಡೋಕ್ಕೆ ಸಾಧ್ಯ ಇಲ್ಲ. ಡಿಗ್ರಿ ಮುಗಿಸಿ ಬಂದವ್ರಿಗೆ ಉದ್ಯೋಗ ಇಲ್ಲ, ಅವ್ರಿಗೂ ಈ ಕಾಂಟ್ರಾಕ್ಟ್, ಈ ಕಾಂಟ್ರಾಕ್ಟ್ ಲೇಬರ್ ಮಾಡೋದ್ರಿಂದ ಇದು ಕಾಂಟ್ರಾಕ್ಟ್ ಲೇಬರ್ ಅನ್ನೋರಿ. 5 ವರ್ಷ ನಂತರ ಪ್ರಾಂಶುಪಾಲರು ಕಳಿಸಿಬಿಡೋದು ನನಗೆ. ಹೆಂಗೆ ಅಗ್ನಿವೀರ್ ಮಾಡಿದ್ರಲ್ಲ ನಮ್ಮ ಮೋದಿ ಅವರು ಓಪನ್ ಮಾರ್ಕೆಟ್ದಲ್ಲಿ ಅಗ್ನಿವೀರ್ ಮಾಡಿ 4 ವರ್ಷ ಅಷ್ಟೇ ಅದ್ರಲ್ಲಿ ಯೋಗಿದ್ದಾರೆ, ಮತ್ತೆ ತಗೊಳ್ತಂತ ಹೇಳ್ತಾರೆ. ಹಂಗೆ ಇದರಲ್ಲಿ ಹೇಳ್ತಾ ಇದ್ದಾರೆ ನಮ್ಮ ಈ ಸಿದ್ದು ಸರ್ಕಾರದವರು, ಸಿದ್ದರಾಮಯ್ಯ ಅವರು, ಸಿದ್ದರಾಮಯ್ಯ ಸರ್ಕಾರ ಇದ್ದಾರೆ ಈ ರೂಲ್ಸ್ ಮಾಡಿದೆ ಇದನ್ನೆಲ್ಲ. ನಾವು ಇವತ್ತು ಅದಕ್ಕೆ ಟೀಕೆ ಮಾಡ್ತಾ ಇರೋದು, ಕಾಂಗ್ರೆಸ್ ಅಂದ್ರೆ ಏನು, ಬಿ ಜೆ ಪಿ ಅಂದ್ರೆ ಏನು ಅಂದ್ರೆ ಒಂದೇ ನಾಳೆ 2 ಮುಖಗಳು ಅಂತಾವೆ. ಈ ದೇಶವನ್ನು ಇವತ್ತು ನಿಜವಾಗಿಯೂ ಯಾವುದು ಬೇಕಾಗಿದೆ ಈ ದೇಶ ಅದನ್ನು ಮಾಡಲಿಲ್ಲ. ಒಟ್ಟಿನಲ್ಲಿ ದುಡ್ಡು ಹೊಡೆಯುವಂಥ ಕೆಲಸಗಳು, ನಾವು ಅಭಿವೃದ್ಧಿ ಯಾವ ಅಭಿವೃದ್ಧಿ ಇವತ್ತು ಸಹ ಬರ್ತಾ ಇಲ್ಲ. ರೋಡುಗಳು ಮಾಡುವಷ್ಟು ಅಭಿವೃದ್ಧಿನ ಹೋಗಿ ಕಾರ್ಖಾನೆಗಳಾದರೂ ಮಾಡಿದ್ದೀರಾ? ಆ ಪಿ ಎಸ್ ಸಿಗಳನ್ನೆಲ್ಲ ದುಡ್ಡು ಗಂಟ್ರೆ ಮರ್ಕೊಳ್ತಾ ಇದ್ದೀರಿ. ಯಾವ ಪಿ ಎಸ್ ಸಿಗಳು ಯಾಕಂದ್ರೆ ಪಿ ಎಚ್ ಸಿಗಳು ಮೋದಿಯವ್ರು ಬಂದು 10 ವರ್ಷಗಳಲ್ಲಿ ಎಷ್ಟು ಪಿ ಎಸ್ ಸಿಗಳನ್ನು ನಿರ್ಮಾಣ ಮಾಡಿದರು, ಎಷ್ಟು ಮಾರಿದರು ಲೆಕ್ಕ ತೆಗೆದಾಗ ಅಲ್ಲಿ ಉದ್ಯೋಗ ಇಲ್ಲ, ಪ್ರಾಯದವ್ರಿಗೆ ಕೊಟ್ಟುಬಿಡೋದು. ಅಲ್ಲಿ ಉದ್ಯೋಗವೂ ಇಲ್ಲ, ಇದು ಶಿಕ್ಷಣವೂ ಇಲ್ಲ, ಎಲ್ಲ ಕಡೆ ಕಾಂಟ್ರಾಕ್ಟ್ ಮಾಡುವಂಥದ್ದು. ಇವತ್ತು ನಿಮ್ಗೆ ನಮ್ಗೆ ಸರಿ ಅನ್ನಿಸ್ಲಿ, ನಾಳೆ ಕಿತ್ತಾಕಿಬಿಡುವಂಥದ್ದು. ಯಾವ ಒಂದು ಪರ್ಮನೆಂಟ್ ಆರ್ಡರ್ ಕೊಟ್ಟಿದ್ದಕ್ಕಾಗಿ ಆ ಶಿಕ್ಷಕರಿಂದ ಆಗಿರ್ಬೋದು ಅಥವಾ ವರ್ಕರ್ಗಳಿಂದ ಆಗಿರ್ಬೋದು, ಇಲ್ಲ ಆಂದೋಲನಗಳು ಸ್ಟ್ರೈಕ್ಗಳಾದ್ರು ಅಂತಂತ ಭಿನ್ನೊಂದಾಗಿಬಿಡ್ತು. ಈಗಂತ ಏನಾಗಿಬಿಟ್ಟದ ಮಾತ್ರ, ಪಾಪ 4 ವರ್ಷ ಸೈನಿಕರು, ಈಗ 5 ವರ್ಷ ಪ್ರಾಂಶುಪಾಲರು ಅಷ್ಟೇ. ಅದ್ರ ನಂತರ ಮತ್ತಾಗಿ ನೋಡು ಅವ್ರ ಯೋಗ್ಯತೆ ಇದ್ದರೆ ಅವ್ರು ಮುಂದುವರ್ಸ್ಕೊಂಡು ಹೋಗುವಂಥದ್ದು. ಇದಕ್ಕಾಗಿ ಎಕ್ಸಾಮ್ ನಡೆಸುವಂಥ ಈ ಪ್ರಾಂಶುಪಾಲರಿಗಾಗಿ ಈಗಾಗಲೇ 950 ಮುಗಿದ ಪರೀಕ್ಷೆ ಕೂತಿದ್ದಾರೆ. ಅದರಾಗ ಈಗ 332 ಜನ ಖಾಸಗಿ ಕಾಲೇಜಿನ ಬಂದಂಥವ್ರದಾರ. ಖಾಸಗಿ ಕಾಲೇಜುಗಳಲ್ಲಿ ಪ್ರಾಂಶುಪಾಲ ಅಂದ್ರೆ ಅನುಭವ ಬೇಕಾಗದ, ಒಂದು ಇನ್ಸ್ಟಿಟ್ಯೂಟ್ ನಡೆಸಬೇಕಾಗಿತ್ತು ಅಂದ್ರೆ ಪ್ರಿನ್ಸಿಪಾಲ್ ಆಗಬೇಕಾದ್ರೆ ಅನುಭವ ಬೇಕಾಗ್ತದೆ, ಜೊತೆ ಪ್ರಾಮಾಣಿಕತೆ ಬೇಕಾಗ್ತದೆ. ಈ ಖಾಸಗಿಯಲ್ಲಿ ಕಲ್ತಂಥದ್ದು ಪಾಪ ನೋಡ್ರಿ, ಎಷ್ಟೋ ಕಾಲೇಜುಗಳಲ್ಲೇ ನಾವು ಕೇಳಿದ್ದು ಏನಪ್ಪ ಅಂತಂದ್ರೆ, ಅವ್ರಿಗೆ ಮಿನಿಮಮ್ ಒಂದು 20,000, 50,000 ಫಿಕ್ಸ್ ಮಾಡಿರ್ತಾರೆ. ಆ ಪೇಮೆಂಟ್ಸ್ ಅದು ಕೊಡಲಾರ ಸ್ಥಿತಿ ಒಳಗೆ ಸಹಿ ಮಾಡಿಸ್ಕೊಂಡು 50,000 70,000 ಸಹಿ ಮಾಡಿಸ್ಕೊಂಡ 10,000-20,000 ಕೊಟ್ಟು ಸಹಿ ತೊಗೊಂಡು ಇದು ದುಡ್ಡು ಕೊಟ್ಟು ಕಳಿಸುವಂಥದ್ದು ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ಇವತ್ತು ಶಿಕ್ಷಣ ಕ್ಷೇತ್ರ ಏನಾಗಿಬಿಟ್ಟದಪ್ಪ ಅಂತಂದ್ರೆ, ಪೂರ್ತಿಯಾಗಿ ಭ್ರಷ್ಟಾಚಾರ ತುಂಬುವಾಗ ಅಲ್ಲಿ ಖರ್ಚು ವಿಚಾರಗಳಿಗಿಂತ ಹೆಚ್ಚಿಗೆ ಯಾವ ರೀತಿಯಾಗಿ ನಾವು ಕಾನೂನಡಿಯಲ್ಲಿ ಮೋಸ ಮಾಡ್ಬೋದು ಅನ್ನೋದು ಕಲಿಯುವಂಥ ಪ್ರಸಂಗ ಬಂದು ನಿಂತಿದ್ದೇವೆ.
ಹೀಗಾಗಿ ಒಳ್ಳೆಯ ಶಿಕ್ಷಣ ನಮ್ಗೆ ಸಿಗ್ತಾ ಇಲ್ಲ, ನಮ್ಮ ಮಕ್ಕಳಿಗೆ ಸಿಗ್ತಾ ಇಲ್ಲ, ಮತ್ತು ವೈಜ್ಞಾನಿಕ ರೀತಿ ಬೆಳೀತಾನೇ ಇಲ್ಲ. ಇನ್ನೂ ನಾವು ಕಾಲೇಜ್ಗೆ ಹೋಗುತ್ತಿರುವಂಥ ಒಂದು ಪ್ರಿನ್ಸಿಪಾಲ್ ಮಟ್ಟಿಗೆ ಬಂದಂಥವ್ರು ಒಳ್ಳೊಳ್ಳೆ ಬೋಧಕರು, ಯಾವ ಸಹಿತ ನಾವು ದಾರ ಗಿಡಗಳು ನಾವು ಈ ದೇವ್ರು ನಡ್ಕೊಂಡು ನಾವು ಪಾಸ್ ಆಗ್ತೀವಿ ಅಂತ ಹೇಳುವಂಥದ್ದು. ಇನ್ನೂ ನಾವು ಈ ಒಂದು 21ನೇ ಶತಮಾನದಲ್ಲಿ ಅದನ್ನು ನಂಬುವಂಥವ್ರು ಸಾಕಷ್ಟು ತೋರಿಸ್ತೇವೆ ನಿಮಗೆ. ಮತ್ತು ಅಲ್ಲಿ ಇವನ್ನ ಪಾಪ ಬದುಕಿಗೆ ಸುಳ್ಳು ಹೇಳುವಂಥ ಪ್ರಸಂಗ ಬರ್ತದೆ, ಸುಳ್ಳು ಹೇಳೋದು ನಾವು ನೋಡ್ತಾ ಇದ್ದೀವಿ. ಇವ್ರಿಗೆ ನಮ್ಮ ಮಕ್ಕಳಿಗೆ ಒಳ್ಳೆಯದನ್ನು ಧ್ಯಾನ ಕೊಡೋಕ್ಕೆ ಸಾಧ್ಯ ಅಂತವರು. ನಾ ಇವತ್ತಿದ್ರು ಯಾಕೆ ಚರ್ಚೆಗೆ ತೊಗೊಂಡಿದ್ದೀನಪ್ಪ ಅಂತಂದ್ರೆ, ಗುತ್ತಿಗೆದಾರ ಗುತ್ತಿಗೆ ಆಧಾರ ಮೇಲೆ ನೀವು ಏನೂ ಮಾಡಿದ್ರು ಅದು ಯಶಸ್ವಿ ಅಲ್ಲ. ಹಾಗಾದ್ರೆ ಏನು ಮಾಡಬೇಕೀಗ, ಏನು ಮಾಡಬೇಕು ಅನ್ನೋದನ್ನು ಸ್ವತಃ ಮತ್ತೊಮ್ಮೆ ಸಿದ್ದರಾಮಯ್ಯ ಅಂಥವ್ರು ಅಥವಾ ಒಂದು ಒಳ್ಳೆಯ ವಿಚಾರ ಇದ್ದಂಥವ್ರು ರಾಹುಲ್ ಗಾಂಧಿ ಅಂಥವ್ರು ಕುಂದು ವಿಚಾರ ಮಾಡಬೇಕಾಗಿದೆ. ಮೋದಿ ಅವ್ರದ್ದು ವಿಚಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅಂತಂದರೆ, ಮೋದಿ ಅವರು ಆಲ್ರೆಡಿ ತಮ್ಮ ಬಜೆಟ್ನಲ್ಲಿನ ಇಡೀ ದೇಶವನ್ನು ಏನು ಪ್ರೈವಟೈಸೇಷನ್ ಮಾಡಿ ಕಳಿಸುವಂಥದ್ದು. ಈ ಕಳೆದ 10 ವರ್ಷಗಳಲ್ಲಿ ಯಾವ ಕೈಗಾರಿಕೆಗಳು ಬೆಳೀಲಿಲ್ಲ, ಇದ್ದ ಕೈಗಾರಿಕೆಗಳನ್ನ PSUಗಳನ್ನ ಪ್ರೈವೇಟ್ದಲ್ಲಿ ಕೊಟ್ಬಿಟ್ರು ದುಡ್ಡು ಕಂಡ್ರಂಗ. ಇವತ್ತು ರೈಲ್ವೆ ಸಹಿತ ಕೊಡುವಂಥ ಹಂತಕ್ಕೆ ಬಂದಿದ್ದಾರೆ. ರಕ್ಷಣಾ ಖಾತೆಯಲ್ಲಿ ಸಹಿತ ಪ್ರೈವೇಟ್ದಲ್ಲಿ ಕೊಡುವಂಥದ್ದು ಮಾಡಿದ್ದಾರೆ. ಇನ್ನು ಇದನ್ನು ಪೂರ್ತಿ ಪ್ರೈವೇಟೈಸೇಷನ್ ಮಾಡಿ ಇನ್ನು ಅಗ್ರಿಕಲ್ಚರ್ ಒಂದು ಅದ್ರ ಜೊತೆಗೆ ಇನ್ನೊಂದು ಏನು ಉಳಿದದ್ದು ಏನದು ಅವಸರ ಪ್ರೈವೇಟ್ದಲ್ಲಿ ಕೊಟ್ಟ ಕೈ ತೊಳ್ಕೋಬೇಕು, ನಮಗೇನು ಜವಾಬ್ದಾರಿ ಇಲ್ಲ ಅನ್ನೋದನ್ನು ಮಟ್ಟಕ್ಕೆ ಬಂದಿದ್ದಾರೆ. ಮತ್ತು ಪ್ರೈವೇಟ್ದವ್ರು ತಮ್ಮ ಲಾಭ ಅಷ್ಟು ನೋಡೋರು ಅವರು. ಹೀಗಾಗಿ ಶಿಕ್ಷಣದಲ್ಲಿ ಕ್ವಾಲಿಟಿ ಇಲ್ಲ, ಅದ್ರ ಜೊತೆಗೆ ಎಲ್ಲರಿಗೂ ಶಿಕ್ಷಣ ಸಿಗ್ತಾ ಇಲ್ಲ. ಎಲ್ಲರೂ ಶಿಕ್ಷಣ ಕಲಿಸ್ಬೇಕಾದ್ರೆ ಇಲ್ಲಿ ಎಲ್ಲರೂ ಶಿಕ್ಷಣ ಕೊಡುವ ಪ್ರಯತ್ನ ಮಾಡಿದರೆ ಅಟ್ಲೀಸ್ಟ್ ಅನೇಕ ಜನರಿಗೆ ಉದ್ಯೋಗ ಸಿಗ್ತಾವೆ. ನಮ್ಮ ವೆಲ್ ಎಜುಕೇಟೆಡ್ ಅಂತ ಹುಡುಗರಿಗೆ, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಅವ್ರವ್ರ ಬದುಕು ಕಟ್ಟಿಕೊಳ್ಳೋಕೆ ಸಾಧ್ಯ. ಅಟ್ಲೀಸ್ಟ್ ಅವ್ರ ಬದುಕು ಎಷ್ಟು ಬೇಕು, 1 ಲಕ್ಷ 2 ಲಕ್ಷ ಬೇಕಾಗಿಲ್ಲ, ಒಂದು 20-30 ಸಾವಿರ 40 ಸಾವಿರ ಒಳ್ಳೆ ಪೇಮೆಂಟ್ ಕೊಟ್ಟರೆ ಅವ್ರು ಬದುಕಾಕ ಹಚ್ಚಿದ್ರೆ ಒಳ್ಳೆ ಜ್ಞಾನ ಕೊಡ್ತಾರೆ ಅವರು. ಯಾಕಂದರೆ ಇವತ್ತು ಏನಾಗಿಬಿಟ್ಟು ನಾಯಕುಡಿಗಳಿದೆ, ನೀವು ನೋಡಿದ್ರೆ ಎಲ್ಲ ಕಡೆ ಕೋಚಿಂಗ್ ಕ್ಲಾಸ್ ಯಾರು ಅವ್ರು ಕೋಚಿಂಗ್ ಕ್ಲಾಸ್ ಕೊಡೋರು? ಇಲ್ಲಿ ಫೇಲ್ಯೂರ್ ಆದಂಥವ್ರು ಯಾಕೆ ಕಡಿಮೆ ಪೋಸ್ಟ್ ಇರ್ತಾವೆ? ಈಗ ನೋಡ್ರಿ, ಇಡೀ ಕರ್ನಾಟಕಕ್ಕೆ 434 ಗೌರ್ಮೆಂಟ್ ಕಾಲೇಜ್ಗಳಿದ್ದಾವೆ, ಅದರೊಳಗೆ 400 ಖಾಲಿ ಇದ್ದಾವೆ, ಅದರೊಳಗೆ 400 ಒಳಗೆ ಬರೀ 310 ಮಕ್ಕಳವ್ರ 310 ಎಷ್ಟು ಮಂದಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದ್ರೆ 954 ಮಂದಿ 15 ವರ್ಷ ಅನುಭವ ಇರಬೇಕು, 15 ವರ್ಷ ನಿರಂತರವಾಗಿ ಪೇಮೆಂಟ್ ಪಡೆದಿರಬೇಕು. ಅವ್ರೇನು ಒಂದು ಗೌರ್ಮೆಂಟ್ ರೆಕಗ್ನೈಸ್ ಮಾಡಿದಾರೆ ಅದನ್ನು. ಅಂಥವ್ರು ಮಾತ್ರ ಎಲಿಜಿಬಲ್ ಫಾರ್ ದಿಸ್ ಎಕ್ಸಾಮ್ ಟು ಕಾಂಟೆಸ್ಟ್. ಈ ಕಾಂಟೆಸ್ಟ್ ಮಾಡೋಕೆ ಅವ್ರಿಗೆ ಎಷ್ಟೇ ಎಲಿಜಿಬಿಲಿಟಿ ಇರೋದ್ರಿಂದ 954 ಜನ ಅಪ್ಲೈ ಮಾಡಿದ್ದಾರೆ. ಹೀಗಾಗಿ ಇವತ್ತು ಕಲಿಸುವಂಥ ಫೀಲ್ಡ್ಗೆ ಹೋಗಿ ಅವ್ರ ಸಹ ಅಂತಿಳ್ಕೊಳ್ತಾರೆ. ಈ ಬಿ ಎಡ್ ಮಾಡೋದು, ಡಿ ಎಡ್ ಮಾಡೋದು, ಮತ್ತೇನೋ ಮಾಡೋದು, ಎಲ್ಲಿ ಹೋಗಿ ಏನು ನಮ್ಗೆ ಉದ್ಯೋಗ ಇಲ್ಲ, ಏನು ಕಲಿತು ಏನಾಗುತ್ತೆ? ಈವನ್ ಈ ಮಾಸ್ಟರ್ ಡಿಗ್ರಿಗಳನ್ನ ಅದರಲ್ಲೂ ಆರ್ಟ್ಸ್ ಸಂಬಂಧಿಸಿದ ಕಾಮರ್ಸ್ ಸಂಬಂಧಿಸಿದ ವಿಷಯಗಳನ್ನ ಕಲೀಲಿಕ್ಕೆ ಅಲ್ಲಿ ಬಿಡಪ್ಪ, ಅದರಿಂದ ಏನು ಆಗ್ಲಿಕ್ಕಿಲ್ಲ ಅಂತೇಳಿ. ಯಾಕೆ ಕಲಿಸೋದ್ರಿಂದ ಹೊರಗೆ ಉದ್ಯೋಗ ಇಲ್ಲ. ಅದು ಇವು ನೋಡಿರಿ, ಕಳೆದ 15 ವರ್ಷಗಳಲ್ಲಿ ಏನಪ್ಪ ಅಂದರೆ ಕರೆದೇ ಇಲ್ಲ ಇದನ್ನು, 15 ವರ್ಷದಿಂದ ಕರೆದಿಲ್ಲ ಪ್ರಿನ್ಸಿಪಾಲ್ ಪೋಸ್ಟ್ಗಳನ್ನು, ಉಳ್ಕೊಂಡು ಬಂದಿದ್ದಾವೆ. ಅದು ಕೇವಲ 434 ಕಾಲೇಜ್ಗಳಿಗೂ ನೇಮಿಸೋಕ್ಕಾಗಲಿಲ್ಲ, ಅವ್ರಿಗೆ ಪಗಾರ ಕೊಡೋದು ಶಕ್ತಿ ನಮ್ಮ ಬಜೆಟ್ಗಿಲ್ಲ. ಮತ್ತು ನಮ್ಮಲ್ಲಿ ಟ್ಯಾಕ್ಸ್ ಎಲ್ಲ ಕಡೆಯಿಂದ ತೊಗೊಳ್ತೀರಿ ನೀವು, ಯಾವುದು ಇಲ್ಲ ಅಂತಲ್ಲ. ಇಷ್ಟು ಟ್ಯಾಕ್ಸ್ ತೊಗೊಂಡು ನಮ್ಮ ಕರ್ನಾಟಕ ಸರ್ಕಾರ 3-4 ಲಕ್ಷ ಸ್ವತಃ ಸಿದ್ದರಾಮಯ್ಯರು ಒಪ್ಕೊಂಡಂಥದ್ದು, ಇದನ್ನ ತೆಗೆದುಕೊಂಡು ದಿಲ್ಲಿಗೆ ಹೋಗಿ ಇದನ್ನು ವಾದ ಮಾಡ್ಕೊಂಡು ನಮ್ಮ ಪಾಲ್ ನಮ್ಗೆ ಕೊಡ್ರಿ 60-40 ಅಂತ ಕೇಳಿದವ. ಮತ್ತು ಅವರು ಇವತ್ತು ಗೊತ್ತದೆ ಅವ್ರಿಗೆ, ಅವ್ರದಿಂದವ್ರು ಯಾಕಪ್ಪ ಪಾಪ ಇವ್ರ ಬದುಕಿ ಒಂದು ನೆಲೆ ಕೊಡಬಾರ್ದು ಅಂತ. ಯಾಕಂದರೆ ಪಾಪ ಕಡಿಮೆ ಪಗಾರ ತೊಗೊಂಡು ಅನೇಕ ಮಂದಿ ಪ್ರಿನ್ಸಿಪಾಲ್ ಆಗಲಿ ಹೊರಟಾರಲ್ಲ, ಇವರೆಲ್ಲ ಒಳ್ಳೆ ಪೇಮೆಂಟ್ ಇಲ್ಲ ಅವ್ರಿಗೆ, ಎಷ್ಟು ಕೊಡ್ತಾರೆ ಅಷ್ಟು. ಹೆಸರು ಹೇಳೋದು ಹೊರಗೆ ಬಂದಾಗ ಏನಾದ್ರು 30-50 ಸಾವಿರ ಕೊಡ್ತಾರೆ, 70 ಸಾವಿರ ಕೊಡ್ತಾರಂತೆ, ಅಲ್ಲಿ ಒಳಗೆ ಹೋದಾಗ ಗೊತ್ತಿರ್ತದೆ 10-20 ಸಾವಿರ ಭಾಳ 20-30 ಸಾವಿರ ಕೊಡ್ತಿರ್ತಾರೆ. ಇಲ್ಲಪ್ಪ ಅಂತಂದ್ರೆ ಅವ್ರು ಏನಾದರೂ ನೆಟ್ಟ ಸೆಟ್ಟ ಹಿಟ್ಟ ಆಗಿದ್ದು ಇನ್ನೊಂದು 5 ಸಾವಿರ ಹೆಚ್ಚು ಕೊಡ್ತಾರೆ, ಮುಗಿದೋಗ್ಬಿಡ್ತು. ಮತ್ತು ಗ್ಯಾರಂಟಿ ಇಲ್ಲ ಇಲ್ಲ, ಪರ್ಸೆಂಟ್ ಇಲ್ಲ ಇಲ್ಲ, ಇದ್ರೇನು ಕೊಡ್ತಾರೆ, ಇದ್ರೆ ಇಟ್ಟು ಹೋಗೋದು, ಇದು PF ಅದು ಬರ್ತದೆ, ಇಷ್ಟು ಮೇಲೆ ಬದುಕು ಮುಗಿದೋಗ್ಬಿಡ್ತದೆ, ಅದು ಗ್ಯಾರಂಟಿ ಇಲ್ಲ. ಈಗೇನಿದ್ರು ಗ್ಯಾರಂಟಿ, ಇವಷ್ಟೇ 5 ಗ್ಯಾರಂಟಿ ಅಂತಾರೆ ಕರ್ನಾಟಕದಾಗ, ಔಷಧ ಯಾವಾಗ ನಿಲ್ತಾವೆ ಗೊತ್ತಿಲ್ಲ. ಹೀಗಾಗಿ ಇವತ್ತು ಪ್ರಿನ್ಸಿಪಾಲ್ ಹುದ್ದೆಗಳನ್ನ ನೀವು ಇಲ್ಲಿದ್ದಂಥ ಕಾಂಟ್ರಾಕ್ಟ್ ಲೇಬರ್ ಅನ್ನೋಂಗೆ ಮಾಡಿದ್ದೆ ನಿಜವಾಗಿಯೂ ಅತ್ಯಂತ ನೋವಿನ ಕೆಲಸ, ನೋವಿನ ದಗದ 5 ವರ್ಷಕ್ಕೆ ನಂತರ ಇಲ್ಲ ಅನ್ನುವಂಥದ್ದು. ಯಾಕಪ್ಪ ಅಂತಂದ್ರೆ 5 ವರ್ಷ ಈ ಕೆಲವೊಬ್ಬರು ಪಾಪ ಯಾವ ಏಜ್ ಲಿಮಿಟ್ ಹಾಕಿಲ್ಲ, ಇವ್ರಿಗೆ ಯಾವ ಏಜ್ ಸ್ವಲ್ಪ ಎಲ್ಲಿ ತನಕ ಅಂತೇಳಿ ಎಲ್ಲರೂ ಕೊಡುವಂಥದ್ದು. ಇನ್ನೊಂದು ಏನೋ ಒಂದು 3-4 ತಿಂಗಳು 1 ವರ್ಷ ಹೋಯ್ತಂದ್ರೆ ಆಡಳಿತ, ಈಗ ನಾಳೆ ಅವನದು ಏಜ್ ಲಿಮಿಟ್ ರಿಟೈರ್ಮೆಂಟ್ ಆಗ 1 ವರ್ಷ ಇದ್ದಾಗ ಬಂದ್ರಪ್ಪ ಅಂದ್ರೆ 1 ವರ್ಷಕ್ಕೆ ಮತ್ತೆ ಎಕ್ಸಾಮ್ ಕರಿಬೇಕಾ ಅವ್ರು, ಯಾಕಂದ್ರೆ ಖಾಲಿ ಆಗಿಬಿಡ್ತದೆ ಅದು ಪೋಸ್ಟ. ಏನಾದರೂ ಬೇಕಲ್ಲ ಕ್ರೈಟೀರಿಯಾ ಪರ್ಫೆಕ್ಟಾಗಿ. ಹೀಗಾಗಿ ಇವತ್ತು ಏನಾಗಿದೆಪ್ಪ ಅಂದರೆ ಇವತ್ತು ರಾಜಕಾರಣಿಗಳು ಎಲ್ಲದರೂ ಹಸ್ತಕ್ಷೇಪ ಮಾಡೋದ್ರಿಂದಾಗ ನೋಡ್ರಿ, ರಾಮಕೃಷ್ಣ ಹೆಗಡೆ ಅವ್ರಿಗೆ ಏನು ತಿರುಗಿಕೆಟ್ಟಿತ್ತೋ ಗೊತ್ತಿಲ್ಲ, ಶಾಶ್ವತ ಅನ್ನೋದನ್ನು ರಹಿತ ಮಾಡಿಬಿಟ್ರು. ಪಾಪ ಎಷ್ಟೋ ಜನ ಇವತ್ತು ನಿರುದ್ಯೋಗಿಗಳಾಗೋದಕ್ಕೆ ಆ ಒಂದು ತೆಗೆದುಕೊಂಡ ಕೆಟ್ಟ ನಿರ್ಧಾರ. ರಾಮಕೃಷ್ಣ ಅವರು ಒಳ್ಳೆ ನಾಯಕ, ರಾಮಕೃಷ್ಣ ಹೆಗಡೆ ಅವರು ಒಳ್ಳೆ ನಾಯಕರು ಇದ್ದಿರ್ಬೋದು, ಆದರೆ ಅಂದು ತೆಗೆದುಕೊಂಡಂಥ ಒಂದು ಕೆಟ್ಟ ಒಂದು ನಿರ್ಧಾರದಿಂದಾಗಿ ಇಡೀ ಒಂದು ಇವತ್ತಿನವರೆಗೂ ಸಹಿತ ಆ ಪ್ರಮಾಣದಲ್ಲಿ ನಿರುದ್ಯೋಗಿಗಳಾಗಿದ್ದಾರಪ್ಪ ಅಂತಂದ್ರೆ
ಅದು ಲೆಕ್ಕ ಹಾಕಲಿಕ್ಕೆ ಒಂದು ಮತ್ತೊಂದು ಕಮಿಷನ್ ಮಾಡಬೇಕಾಗ್ತದೆ. ಯಾಕಂದರೆ ಇಲ್ಲ ಡಾಟಾನೂ ಸಿಗುವುದಿಲ್ಲ ನಿಮಗಿಲ್ಲ. ಅದರೊಳಗೆ ಈ ಕಳೆದ 10 ವರ್ಷದೊಳಗಂತೂ ನಿಮಗೆ ಎಲ್ಲೂ ಡಾಟಾ ಸಿಗುವುದಿಲ್ಲ. 2011 ಏನು ಜನಗಣತಿ ಮಾಡ್ಯಾರ ಮುಗಿದೋಗ್ಬಿಡ್ತು, ಅದರಂತೂ ಯಾವ ಕೈಸಿನೂ ಇಲ್ಲ, ಜನಗಣತಿನೂ ಇಲ್ಲ. ಅದು ಮನ್ನಷ್ಟೇನೋ ಜಾತಿ ನೆಲಗಂಟಲ್ಲೇನೋ ನಮ್ಮ ಸಿದ್ದರಾಮಯ್ಯನವರು ಅದು ಮಾಡಿದ್ದು, ಅದು ಮಾಡಿದರು, ಅದು ಎಷ್ಟು ಮಟ್ಟಿಗೆ ಹೆಲ್ಪ್ ಆಗ್ತದೆ ಗೊತ್ತಿಲ್ಲ. ಅದನ್ನು ವಿರೋಧ ಆಗುವಂಥದ್ದು, ವಿರೋಧ ಮಾಡುವಂಥದ್ದು ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ಇವತ್ತು ಈ ಪ್ರಿನ್ಸಿಪಾಲ್ ಪೋಸ್ಟ್ಗೆ ಗುತ್ತಿಗೆ ಆಧಾರ ಮೇಲೆ 5 ವರ್ಷಕ್ಕೆ ನೇಮಿಸುವಂಥ ನಿರ್ಧಾರ ಮಾಡಿದ್ದ ನಿಜವಾಗಿಯೂ ತಪ್ಪು ನಿರ್ಧಾರ ಇದು. ಯಾಕಪ್ಪ ಅಂದ್ರೆ ಯೋಗ್ಯದ್ದಂಥವ್ರನ್ನ ಕೊಡೋಣ, ಎಕ್ಸಾಮ್ ನಡೆಸಿ, ಅದರ ಮೀಸಲಾತಿ ಇಡ್ರಿ, ಇಟ್ಟು ಎಕ್ಸಾಮ್ ತೊಗೊಂಡ ಅವ್ರು ಯಾರು ಸೆಲೆಕ್ಷನ್ ಆಗ್ತಾರೆ ಆಗ್ತಾರೆ ಮೇಡದೊಳಗ ಏಜ್ ಇತ್ತಂದು ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಮೇರೆ ಇದ್ರೆ ಕೂಡಲಿ, ಅದ್ರಾಗ ಪಾಸ್ ಆದ್ರೆ ತೊಗೊಳ್ರಿ, ಸೆಲೆಕ್ಷನ್ ಮಾಡಿಕೊಡ್ರಿ, ಅದ್ರಾಗ ರಿಸೋರ್ಸ್ ಕೊಡ್ರಿ, ಸರಳದ ಮತ್ತು ಪರ್ಮನೆಂಟ್ ಕೊಡ್ರಿ. 5 ವರ್ಷ 3 ವರ್ಷ ಅವ್ರದ್ದೆಲ್ಲ ಸರ್ವಿಸ್ 3 ವರ್ಷ ಇದ್ರೆ 3 ವರ್ಷ ಆಗಲ್ರು, ಹೆಚ್ಚಿದ್ರೆ ಹೆಚ್ಚಾಗಲಿ. ಮತ್ತು ಅದೇನು ದೊಡ್ಡ ಧ್ಯಾನ ಅಂತಲ್ಲ, ನಡೆಸ್ಕೊಂಡು ಹೋಗುವಂಥದ್ದು ಕಾಲೇಜುಗಳನ್ನು. ಅದಕ್ಕೆ ತಿಂಗಳಿಗೆ ಬರ್ತಾರೆ, ಒಂದು ತಿಂಗಳದಾಗ ಕಲ್ಕೊಳ್ತಾರೆ, ಒಂದು ಹೊಸ ಹುಡುಗರು ಬಂದರೂ ಸಹಿತ ತಿಂಗಳೊಪ್ಪದಲ್ಲಿ ಕಲ್ಕೊಳ್ತಾರೆ, ಕಲ್ಕೊಂಡು ಅದನ್ನು ಅಡಾಪ್ಟ್ ಮಾಡ್ಕೊಳ್ತಾರೆ. ಏನಂತ ಮಹಾನ್ ಜ್ಞಾನ ಇಲ್ಲ ಅವರು. ಈ ಎಕ್ಸಾಮ್ಗಳು 15 ವರ್ಷ ಸರ್ವಿಸ್ ಮಾಡಿದಂಥವ್ರಿಗೆ ಸ್ವಲ್ಪ ಸ್ವಲ್ಪ ಕ್ಷೇತ್ರದ ಎಲ್ಲ ಜ್ಞಾನ ಇದ್ದೇ ಇರ್ತದೆ. ಅದಕ್ಕಾಗಿ ಈಗೇನು ನೀವು ತೆಗೆದುಕೊಳ್ತಾ ಇದ್ರಿ, 310 ಜನರನ್ನು ಭರ್ತಿ ಮಾಡ್ಕೊಳ್ತಾ ಇದ್ದೀರಿ, ಯಾರಾದ್ರೂ ಅವ್ರು ಮೆರಿಟ್ ಇದ್ದಾರೆ ತಗೊಳ್ರಿ. ಇವರು ಅಧಿಕಾರಿ ಮಗ, ಒಬ್ಬ ಐ ಎ ಎಸ್ ಅಧಿಕಾರಿ ಮಗ, ಒಬ್ಬ ರಾಜಕಾರಣಿ ಮಗ ಮಗಳು, ಅಥವಾ ಒಬ್ಬ ಮಿನಿಸ್ಟರ್ನ ಮಗಳು ಮಗ, ಹೀಗೆಲ್ಲ ಹಾಕ್ಕೊಂಡು ಮಾಡಲಿಕ್ಕೆ ಹೋಗ್ಬೇಡ್ರಿ. ಹಿಂಗೆ ಮಾಡಿ ಮಾಡೇ ನಮ್ಮ ದೇಶನ ಇವತ್ತು ನಾವು ಎಲ್ಲಿ ತಂದು ನಿಲ್ಲಿಸಿಪ್ಪ ಅಂದ್ರೆ ಜಗತ್ತಿನಲ್ಲಿ ತೆರಳು ಹೊಡೆದ್ರೆ ಮೇಲೆ ಹೋಗ್ತಾನೇ ಇಲ್ಲ. ನಾವು ಹೇಳ್ತೀವಿ ಅಷ್ಟು 5 ದಿನ ಶ್ರೀಮಂತ ದೇಶ ರೀ. ಇಲ್ಲಿ ಕಾರ್ಪೊರೇಟ್ಗಳದಾರೆ ಆ ರೀತಿ ಶ್ರೀಮಂತರು, ಕೇವಲ 1% ಇದ್ದಂಥ ಕಾರ್ಪೊರೇಟ್ಗಳು ಲಕ್ಷಾವಧಿ ಕೋಟಿಗಳನ್ನು ತಮ್ಮ ಕಡೆ ಇಟ್ಟುಕೊಂಡು ಅವರು ಶ್ರೀಮಂತರಾಗ್ಯಾರ. ನಾವೆಲ್ಲ ಅಲ್ಲ, ನಮಗೆ ಎಜುಕೇಷನ್ ಇಲ್ಲ, ಸರಿಯಾದ ನೀರು ಸಿಗುವುದಿಲ್ಲ, ಸ್ವಚ್ಛ ನೀರು ಸಿಗುವುದಿಲ್ಲ, ರೋಡ್ಗಳು ನಾವು ಬಸ್ ಹತ್ತಬೇಕಾದ್ರೆ ಸಿಕ್ಕಾಪಟ್ಟೆ ಟ್ಯಾಕ್ಸ್ ಕೊಡುವಂಥದ್ದು. ಹೆಣ್ಮಕ್ಳಿಗೇನೋ ಕರ್ನಾಟಕ ಒಂದು ಫ್ರೀ ಮಾಡಿದ್ರೆ ಹೆಣ್ಮಕ್ಳು ಹೇಳ್ಬೋದು, ಬಟ್ ಉಳಿದವ್ರ ಪರಿಸ್ಥಿತಿ ಏನು, ಕೊಳ್ಳು ಶಕ್ತಿ ಉಳಿದಿಲ್ಲ ಇವತ್ತು. ಹೀಗಾಗಿ ಈ ಒಂದು ಅದರಲ್ಲೂ ನಮ್ಮ ಪಾಪ ಶಿಕ್ಷಕರಿಗೆ, ಅದರಲ್ಲೂ 15 ವರ್ಷಗಳಲ್ಲಿ ಸರ್ವಿಸ್ ಮಾಡಿದವ್ರಿಗೆ ನೀವು 5 ವರ್ಷ ಗುತ್ತಿಗೆ ಆಧಾರ ಮೇಲೆ ತೊಗೊಳ್ತೀರಿ ಅಂತ ಅನ್ನೋದು ನಿಜವಾಗಿಯೂ ನಾವೆಲ್ಲರೂ ಶೇಮ್, ಇದು ನಾಚಿಕೆಯಿಡ್ತಾನೆ ಅಂತ ಅನ್ನೋದ್ರಲ್ಲಿ ಎಲ್ಲ ಮಾತಿಲ್ಲ. ಸಿದ್ದರಾಮಯ್ಯವ್ರ ಈ ದಿಸೆಯಲ್ಲ ಒಂದು ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳಿ, ಪಾಪ ಅವ್ರಿಗೆ ಪರ್ಮನೆಂಟ್ ಅನ್ನುವಂಥದ್ದು ಮಾಡಲಿ, ಕ್ಯಾಬಿನೆಟ್ ಡಿಸಿಷನ್ ತೊಗೊಂಡು ಅನ್ನೋದು ನಮ್ಗೆ ಒತ್ತಾಯ. ಯಾಕೆಂದರೆ ಅಟ್ಲೀಸ್ಟ್ ಅಷ್ಟು ಜನ ಅರೆ, ಇನ್ನೂ ಆ್ಯಕ್ಚುಲಿ ಈ ಒಂದು ನಾಡಿಗೆ ಎಷ್ಟು ಬೇಕು, ನಾವು 7 ಕೋಟಿ ಜನಸಂಖ್ಯೆ ಇದ್ದೀವಿ, ಅದು ಕೇವಲ 434 ಸರ್ಕಾರಿ ಕಾಲೇಜುಗಳು ಅದಾವೆ. ಪ್ರಥಮ ದರ್ಜೆ ಕಾಲೇಜ್ ಅಂದರೆ BA, BCOM, BSc ಇಂಥವು, ಅಥವಾ ಇಂಜಿನಿಯರಿಂಗ್ BE ಇಂಥವಲ್ಲ. ಅದಕ್ಕಾಗಿ ABBS ಕೌಂಟ್ ಆಗ್ತದೆ. ಇಂಥವುಗಳನ್ನು ಇನ್ನಷ್ಟು ಹೆಚ್ಚು ಮಾಡಿರಿ, ಹೆಚ್ಚು ಮಾಡಿದ್ರೆ ಕರೀತಾರೆ, ಅದಕ್ಕಾಗಿ ಅನೇಕ ಮತ್ತು ಉದ್ಯೋಗ ಪಡೀಲಿಕ್ಕೆ ಸಾಧ್ಯ. ಅದಕ್ಕಾಗಿ ಈ ಒಂದು ಅತಿಥಿ ಉಪನ್ಯಾಸಕರು ಅಥವಾ ಈ ಒಂದು ಗೆಸ್ಟ್ ಲೆಕ್ಚರ್ಸ್ನ ಹೇಳ್ತೀವಿ, ಅದು ಜೊತೆಗೆ ಇವತ್ತು ಗುತ್ತಿಗೆ ಆದ ಪ್ರಿನ್ಸಿಪಾಲರು ಗುತ್ತಿಗೆ ಆದರೆ ಎಲ್ಲ ಗುತ್ತಿಗೆ ಗುತ್ತಿಗೆ ಗುತ್ತಿಗೆ. ಮತ್ತು ನೀವು ಯಾಕೆ ರೀ ಮಿನಿಸ್ಟರ್ಸ್ ಎಲ್ಲರೂ ಗುತ್ತಿಗೆ ಮೇಲೆ ಇರಬಾರ್ದು, ನಿಮಗೊಂದು ಗುತ್ತಿಗೆ ಹೆಚ್ಚುಬಿಟ್ಟು ಒಳ್ಳೆಯದಾಗಿ ಆಗೋದಿಲ್ಲ ಅಂದರೆ ಜನ ಮಾತಾಡ್ತಾ ಇದ್ದಾರೆ. ಜನರ ಅಭಿಪ್ರಾಯ ಇದು, ಒಟ್ಟಲ್ಲಿ ಏನಾದರೂ ಆಗಲಿ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ಈ ಮಾತು ಹೇಳಿದ್ದೀನಿ. ಲೈಕ್ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಜೊತೆಗೆ ಏನಪ್ಪ ಅಂತಂದರೆ ಶೇರ್ ಮಾಡೋ ಜೊತೆಗೆ ಕಾಮೆಂಟ್ ಮಾಡೋದು ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದರೆ ಇದು ನಿಮ್ಮ ಏನಪ್ಪ ಚಾನಲ್, ಮತ್ತು ನಿಮ್ಮ ಸಮಸ್ಯೆಗಳನ್ನು ಚರ್ಚೆ ಮಾಡುವಂಥ ಚಾನಲ್ ಅದ ಹೇಳ್ತಾರೆ. ಇದು ಸತ್ಯದ ಕೈಗಳಲ್ಲಿ ವಂದನೆಗಳು.